ಸಂಪಾಜೆಯ ಕಡೆಪಳದಲ್ಲಿ ಅಗಲ ಕಿರಿದಾದ ಸೇತುವೆಯಿಂದ ಪದೇ ಪದೇ ಅಪಘಾತಗಳಾಗಿ ಅನಾಹುತಗಳು ಸಂಭವಿಸುತ್ತಿದ್ದು 15 ದಿನಗಳ ಒಳಗೆ ಹೊಸ ಸೇತುವೆ ನಿರ್ಮಾಣ ಆರಂಭಿಸದಿದ್ದಲ್ಲಿ ರಸ್ತೆ ತಡೆ ಮಾಡಿ ಪ್ರತಿಭಟಿಸುವುದಾಗಿ ಸಂಪಾಜೆಯ ಮುಖಂಡರು ಎಚ್ಚರಿಸಿದ್ದಾರೆ. ಸುಳ್ಯದಲ್ಲಿ ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಸಂಪಾಜೆ ಸೊಸೈಟಿ ಅಧ್ಯಕ್ಷ ಸೋಮಶೇಖರ್ ಕೊಯ್ಂಗಾಜಿ ಅವರು ರಾಜ್ಯ ಹೆದ್ದಾರಿಯ ಕಡಪಳ ಎಂಬಲ್ಲಿ ಸೇತುವೆ ಇದ್ದು ಇದು ರಾಜ್ಯ ಹೆದ್ದಾರಿಯ ವಿಸ್ತರಣೆಯ ಸಂದರ್ಭ ಅಭಿವೃದ್ಧಿಗೊಳ್ಳಬೇಕಿತ್ತು. ಆದರೆ ರಸ್ತೆ ಅಭಿವೃದ್ಧಿ ಕಾಮಗಾರಿ ಮುಗಿದು 2 ವರ್ಷವಾದರೂ ಈ ಸೇತುವೆ ಮಾತ್ರ ಅಭಿವೃದ್ಧಿಗೊಂಡಿಲ್ಲ. ನಾವು ಹಲವು ಬಾರಿ ಅಧಿಕಾರಿಗಳಿಗೆ ಮನವಿ ಸಲ್ಲಿಸಿದ್ರೂ ಪ್ರಯೋಜನವಾಗಿಲ್ಲ. ಈ ಸೇತುವೆ ಸಮಸ್ಯೆಯಿಂದ ಅಲ್ಲಿ ಹಲವು ಬಾರಿ ಅಪಘಾತ ನಡೆದಿದ್ದು ಒಂದು ಜೀವಹಾನಿ ಕೂಡ ಸಂಭವಿಸಿದೆ. ಹಿಂದೊಮ್ಮೆ ನಾವು ಹೋರಾಟ ಮಾಡಿದಾಗ ಒಮ್ಮೆ ಕಾಮಗಾರಿಯ ತಯಾರಿ ನಡೆದಿತ್ತು, ಆದರೆ ಮತ್ತೆ ನೆನೆಗುದಿಗೆ ಬೀದಿದೆ ಎಂದರು. 15 ದಿನಗಳೊಳಗೆ ಈ ಸೇತುವೆ ಕಾಮಗಾರಿಯನ್ನು ಆರಂಭಿಸದಿದ್ದರೆ ಉಗ್ರ ಹೋರಾಟ ನಡೆಸುವುದಾಗಿ ಹೇಳಿದ ಅವರು ಸಂಬಂಧಪಟ್ಟ ಅಧಿಕಾರಿಗಳು ಮತ್ತು ಜನಪ್ರತಿನಿಧಿಗಳು ಎಚ್ಚೆತ್ತುಕೊಳ್ಳಬೇಕು ಎಂದರು. 4 ವರ್ಷಗಳಿಂದ ಕಾಮಗಾರಿ ಪ್ರಾರಂಭಗೊಂಡು ಸುಮಾರು 2 ವರ್ಷಗಳಿಂದ ಕಾಮಗಾರಿ ಪೂರ್ಣಗೊಂಡಿದೆ. ಆದರೆ ಸಂಪಾಜೆ ಗ್ರಾಮದ ಕಡಕಾಲದಲ್ಲಿ ಒಂದು ಕಿರಿದಾದ ಒಂದು ರಸ್ತೆ ಸಂಕ ಇದ್ದು ಆ ಒಂದು ಸಂಕದಲ್ಲಿ ಇವತ್ತು ಎಷ್ಟು ಜನರು ಅಪಾಯಕ್ಕೀಡಾಗಿದ್ದಾರೆ ಅಂತ ಹೇಳಿದ್ರೆ ಒಂದು ಅಮಿತ್ರವರು ಹೇಳಿದಂತೆ ಒಂದು ಸಾವು ಸಮೇತ ಆಗಿದೆ. ಮೊನ್ನೆ ತಾನೇ ಕೇವಲ 4 ದಿವಸದ ಹಿಂದೆ ನಮ್ಮ ಉಪ್ಪಿನಂಗಡಿಯ ಒಂದು ವ್ಯಾಗನಾರ್ ಅವರ ಕಾರು ರಾತ್ರಿ ವೇಳೆ ಬಿದ್ದು ಸ್ಥಳೀಯರ ಒಂದು ಸಹಕಾರ ಇಲ್ಲದಿದ್ದರೆ 4 ಜನರು ಸಹ ನೀರಿನಲ್ಲಿ ಹೋಗಿ ಸಾವನ್ನಪ್ಪುವಂಥ ಪರಿಸ್ಥಿತಿ ಆಗ್ತದೆ. ಆ ರಾತ್ರಿಯ ವೇಳೆ 1:30 ಗಂಟೆಗೆ ಆ ಸಂಕಟದಿಂದ ಕೆಳಗಡೆ ಬಿದ್ದು ಅವರು ಜೀವನಮಾನ ಹೋರಾಟ ಮಾಡತಕ್ಕಂಥ ಈ ಸಂದರ್ಭ ಗ್ರಾಮ ಪಂಚಾಯತ್ ಅಧ್ಯಕ್ಷೆ ಯಶೋಧಾ ಶ್ರೀಧರ್, ಉಪಾಧ್ಯಕ್ಷೆ ಆಶಾ ವಿನಯ್ ಕುಮಾರ್, ಸದಸ್ಯರಾದ ಲತೀಶಾ ಡಿಸೋಚ, ಮೋಹಿನಿ ಪೆಲತಡ್ಕ, ನಾಗೇಶ ಶಣಗಂ, ಸುಂದರಿ ಲೂಕಾಸ್ ಉಪಸ್ಥಿತರಿದ್ದರು.